ಜಾಣ ನರಿ ಮತ್ತು ಮೂರ್ಖ ಕಾಗೆ. ಒಂದೂರಲ್ಲಿ ಒಂದು ಕಾಗೆ ಇತ್ತು. ಅದಕ್ಕೆ ತಾನು ಸುಂದರಿ ಎಂದು ಬಹಳ ಅಹಂಕಾರವಿತ್ತು. ವಾವ್, ನಾನಿಷ್ಟು ಸುಂದರವಾಗಿದ್ದೀನಿ. ಇಲ್ಲೆಲ್ಲೂ ನನ್ನಷ್ಟು ಸುಂದರವಾಗಿ ಯಾವ ಪ್ರಾಣಿನೂ ಇಲ್ಲ. ಹೀಗೆ ಜಂಬ ಪಡುತ್ತಾ ಯಾವಾಗಲೂ ಹಾರಾಡುತ್ತಾ ಯಾರಾದರೂ ಹೊಗಳಿದರೆ ಜಂಬ ಪಡುತ್ತಾ ದಿನ ಕಳೆಯುತ್ತಿತ್ತು. ಒಂದು ದಿನ ಆ ಕಾಗೆಯು ಪನ್ನೀರನ್ನು ತೆಗೆದುಕೊಂಡು ಬಂದು ಯಾರೂ ಇಲ್ಲದ ಮರದ ಬಳಿ ಕುಳಿತು ತಿನ್ನಲು ಆರಂಭಿಸಿತು. ಅಷ್ಟೊತ್ತಿಗಾಗಲೇ ನರಿಯೊಂದು ಕಾಗೆಯ ಬಾಯಲ್ಲಿದ್ದ ಪನ್ನೀರನ್ನು ನೋಡಿ ಆಸೆಯಿಂದ ಕಾಗೆಯನ್ನು ದಿಟ್ಟಿಸಿತು. ತನ್ನ ಸೌಂದರ್ಯವನ್ನು ನರಿ ವೀಕ್ಷಿಸುತ್ತಿದೆ ಎಂಬ ಭ್ರಮೆಯಿಂದ, ಅಯ್ಯೋ, ನೀನು ಯಾಕೆ ನನ್ನನ್ನು ಹಾಗೆ ನೋಡ್ತಾ ಇದೆಯಾ? ನಾನು ಸುಂದರವಾಗಿದ್ದೀನಿ ಅಂತ ನೋಡ್ತಿದ್ಯಾ ಎಂದು ನರಿಯ ಜೊತೆ ಕಾಗೆಯು ಹೇಳಿತು. ಅದನ್ನು ಕೇಳಿದ ನರಿಗೆ ನಗು ಬಂತು. ಹೇಗಾದರೂ ಮಾಡಿ ಈ ಕಾಗೆ ಜೊತೆ ಇರುವಂಥ ಪನ್ನೀರನ್ನು ನಾನು ಕಸಿದುಕೊಳ್ಬೇಕು ಎಂದು ನರಿಯು ಯೋಚಿಸಿತು. ಕಡೆಗೆ ನರಿಯು ಒಂದು ಉಪಾಯವನ್ನು ಹೂಡಿ, ಕಾಗೆ ರಾಣಿ, ನೀನೆಷ್ಟು ಸುಂದರಳಾಗಿದ್ದಿ. ನಿನ್ನ ಕಣ್ಣುಗಳು ನಕ್ಷತ್ರಗಳ ಹಾಗಿದೆ, ನಿನ್ನ ಮೂಗು ದಾಸವಾಳದ ಹಾಗಿದೆ, ನಿನ್ನ ಹಲ್ಲುಗಳು ದಾಳಿಂಬೆಯ ಬೀಜಗಳಂತಿವೆ. ಇಷ್ಟು ರೂಪವತಿಯನ್ನು ನಾನೆಲ್ಲೂ ನೋಡಿಯೇ ಇಲ್ಲ. ಈ ಹೊಗಳಿಕೆಯಿಂದ ಕಾಗೆ ಉಬ್ಬಿಹೋಯಿತು. ನರಿ ಮುಂದುವರಿಯಿತು. ನಿನ್ನ ರೂಪವೇ ಇಷ್ಟು ಮೋಹಕವಾಗಿರುವಾಗ ನಿನ್ನ ಧ್ವನಿ ಎಷ್ಟು ಚೆನ್ನಾಗಿರಬೇಡ. ಎಲ್ಲಿ ಕಾಗೆ ರಾಣಿ, ನಿನ್ನ ಪ್ರಿಯತಮನಿಗೋಸ್ಕರ ಒಂದೇ ಒಂದು ಹಾಡನ್ನು ಹೇಳುವೆಯಾ? ಕಾಗೆಯು ಗಂಟಲು ಸರಿಪಡಿಸಿಕೊಂಡಿತು. ನರಿಯನ್ನು ಮೆಚ್ಚಿಸಿಯೇ ಬಿಡುವೆನೆಂದು ನಿರ್ಧಾರ ಮಾಡಿ ಹಾಡಲು ಬಾಯಿ ತೆರೆಯಿತು. ತಕ್ಷಣ ಬಾಯಲ್ಲಿದ್ದ ಪನ್ನೀರ ತುಂಡು ಕೆಳಗೆ ಬಿದ್ದಿತು. ನರಿ ಅದನ್ನು ಕಚ್ಚಿಕೊಂಡು ಓಡಿ ಹೋಯಿತು. ಈ ಕಥೆಯ ನೀತಿ: ನಾವು ಯಾವತ್ತೂ ತಪ್ಪಾದ ಹೊಗಳಿಕೆಯನ್ನು ನಂಬಬಾರದು ಮತ್ತು ನಾವು ನಮ್ಮನ್ನು ಸರಿಯಾದ ರೀತಿಯಲ್ಲಿ ಅರಿತುಕೊಳ್ಳಬೇಕು.